ಕಪ್ಪು ಹಣದ ವಿರುದ್ಧ ಹೋರಾಟ ಅನ್ನುವಂತ ಮಹಾಪೂರ ಬಂದದ್ರಿಂದ ಈ ಸಮಾಜವಾದಿ ಪಾರ್ಟಿ ಬಹುಜನ ಸಮಾಜವಾದಿ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಮಮತಾ ಕೇಜ್ರಿವಾಲ್ ಎಲ್ಲ ಗಿಡ ಹತ್ತಿ ನರೇಂದ್ರ ಮೋದಿ ಅವರ ಈ ಮಹಾಪ್ರವಾಹದಿಂದ ರಕ್ಷಣೆ ಮಾಡಿಕೊಳ್ಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ मित्रों, इस मंच पर से मैं बिहार के मुख्यमंत्री श्रीमान नीतीश कुमार का विशेष अभिनंदन करना चाहता हूं, क्योंकि उन्होंने मोदी जी की काले धन के खिलाफ जो लड़ाई है उसका समर्थन किया है। मैं इस सार्वजनिक मंच से श्री नीतीश कुमार का हृदय से अभिनंदन करता हूं कि काले धन की लड़ाई में इन्होंने मोदी जी का साथ दिया है। ये वंदु विशाल वेदिके इंदा बिहार दा मुख्यमंत्री गलादंता नीतीश कुमार अवरिगे नानु बीजेपी राष्ट्रीय अध्यक्षनागि हृत्पूर्वकवादंता अभिनंदनेगळन्नु कोर्ता इद्देने। आ अभिनंदनेगळन्नु याके कोर्ता इद्देने अंतंद्रे नरेंद्र मोदी अवरु भ्रष्टाचार मत्तु कप्पु हणद विरुद्ध ಏನು ಒಂದು ಹೋರಾಟವನ್ನು ಮಾಡುತ್ತಾ ಇದ್ದಾರೆ। ಆ ಹೋರಾಟಕ್ಕೆ ನಿತೀಶ್ ಕುಮಾರ್ ಅವರು ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ಇದ್ದಾರೆ। ಆದ್ದರಿಂದ ಅವರಿಗೆ ನಾನು ಹೃದಯ ತುಂಬಿ ಅಭಿನಂದನೆಗಳನ್ನು ಕೊಡ್ತಾ ಇದ್ದೇನೆ। ಮಿತ್ರೋ, ಭಾರತೀಯ ಜನತಾ ಪಾರ್ಟಿ ಕಿ ಸರ್ಕಾರ ನೇ ಢಾಯಿ ಸಾಲ ಮೇ ಢೇರ್ ಸಾರಿ ಯೋಜನಾವ ಲೇಕರ್ ಆಯಿ ಔರ್ ಯೇ ಸಾರಿ ಯೋಜನಾಯೇ ಗರೀಬ್ ಕೆ ಲಿಯೇ ಹೈ ಪಿಛಡಾ ವರ್ಗ ಕೆ ಲಿಯೇ ಹೈ ಕಿಸಾನ್ ಕೆ ಲಿಯೇ ಹೈ ಗಾಂವ್ ಕೆ ಲಿಯೇ ಹೈ मगर ये योजनाएं आप तक नहीं पहुंच रही। इसलिए नहीं पहुंच रही है क्योंकि एक ऐसी निकम्मी सरकार यहां पर बैठी है जो योजनाओं को नीचे तक नहीं पहुंचने देती है। कड़े एरू वर्ष नरेंद्र मोदी सरकार देश बड़वर सल देश हिंदू वर्ग सल अनेक योजना तंदे ಆದರೆ ಆ ಯೋಜನೆಗಳು ದೇಶದ ಮೂಲೆ ಮೂಲೆಯಲ್ಲಿ ತಲುಪ್ತಾ ಇದ್ದರೂ ಕೂಡ ಕರ್ನಾಟಕದಲ್ಲಿ ತರ್ತಾ ಇಲ್ಲ। ಯಾಕೆ ಕರ್ನಾಟಕದಲ್ಲಿ ತಲುಪ್ತಾ ಇಲ್ಲ ಅಂತಂದ್ರೆ ಏನು ಕೆಲಸ ಮಾಡದೇ ಇರುವಂತ ಒಂದು ನಿರುಪಯೋಗಿ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ ಮೋದಿ ಯೋಜನೆಗಳು ನಿಮಗೆ ತಲುಪದೇ ಇರೋ ರೀತಿಯಲ್ಲಿ ಅಡ್ಡಿಯನ್ನು ಮಾಡ್ತಾ ಇದೆ। ಮಿತ್ರೋ, ದೇಶ ಮೇ ಸೇ ಕೈ ರಾಜ್ಯೋ ಮೇ ಸೇ ಔರ್ ಕೇಂದ್ರ ಸರ್ಕಾರ ಮೇ ಸೇ ಭ್ರಷ್ಟಾಚಾರ ಕೋ भारतीय जनता पार्टी ने उखाड़ कर फेंक दिया है। मगर यहां के मुख्यमंत्री, मैं यहां के मुख्यमंत्री की बात करना चाहता हूं मित्रों, जब भी कहीं पर देश में काला धन की बात आती है किसके यहां छापे पड़ते हैं इनका जिक्र जरूर होता है। देश में सर्वाधिक भ्रष्ट सरकार अगर किसी एक प्रांत में है तो कर्नाटक में है। उखाड़ कर फेंक दीजिए इस भ्रष्टाचारी सरकार को। कल एरूवरे वर्ष बेरे बेरे राज्य केंद्र व्यवस्थे भ्रष्टाचार इतना अदन ना संपूर्ण नाश मे निर्मूल के प्रयत्न रीति प्रयत्न नाता कपु हणद बे क्रम तेवे भ्रष्टाचार बे क्रम तेवे आव कर्नाटक सरकार ಒಂದು ಚರ್ಚೆಯಲ್ಲಿ ಬಂದೇ ಬರುತ್ತೆ। ಇವತ್ತು ದೇಶದಲ್ಲಿ ಅತ್ಯಂತ ಭ್ರಷ್ಟ ಸರ್ಕಾರ ಯಾವುದಾದರೂ ರಾಜ್ಯದಲ್ಲೇ ಇದೆ ಅಂತಂದ್ರೆ ಅದು ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ। ಈ ಸರ್ಕಾರವನ್ನ ಕಿತ್ತಸಿರಿ ಅನ್ನುವಂತ ಒಂದು ಕರೆಯನ್ನು ನಾನು ಕೊಡ್ತಾ ಇದ್ದೇನೆ। ಮಿತ್ರೋ, ನರೇಂದ್ರ ಮೋದಿ ಸರ್ಕಾರನೇ ಹರ್ 15 ದಿನ ಮೇ ಗರೀಬೋ ಕೆ ಲಿಯೇ ಪಿಛಡೋ ಕೆ ಲಿಯೇ ಕಿಸಾನ್ ಕೆ ಲಿಯೇ ಯುವಾವೋ ಕೆ ಲಿಯೇ ಮಹಿಳಾವೋ ಕೆ ಲಿಯೇ ಏಕ ಯೋಜನಾ ಲೇಕರ್ ಆಯೆ। मेरे पास पूरी योजनाओं की सूची है, मैं आपके सामने योजनाओं की सूची पढ़ूंगा। आपको लगे बहुत हो गया तो मुझे रोक लीजिएगा, मैं सूची पढ़ूं आपके सामने पक्का। प्रधानमंत्री जनधन योजना, प्रधानमंत्री आवास योजना, सुकन्या समृद्धि योजना, प्रधानमंत्री मुद्रा बैंक योजना, प्रधानमंत्री सुरक्षा बीमा योजना, अटल पेंशन योजना, आदर्श ग्राम योजना, फसल बीमा योजना, ग्राम सिंचाई योजना, गरीब कल्याण योजना, मेक इन इंडिया, स्वच्छ भारत अभियान, सॉइल हेल्थ कार्ड, कृषि बाजार ई मंडी, परंपरागत कृषि विकास योजना, डिजिटल योजना, स्किल इंडिया, बेटी बचाओ बेटी पढ़ाओ, प्रधानमंत्री विद्यालक्ष्मी योजना, पंडित मनोज मोहन मालवीय शिक्षण प्रशिक्षण, इंद्रधनुष योजना, सस्ती दवाओं की योजनाएं, दीनदयाल ग्राम ज्योति योजना। अरे भाई, अभी तो मैं आधे भी नहीं पहुंचा हूं। 92 से ज्यादा योजनाएं
इस देश के गरीब और युवाओं के लिए, इस देश के पिछड़ा समाज के लिए नरेंद्र मोदी लेकर आए हैं। ಕಳೆದ ಎರಡೂವರೆ ವರ್ಷದಲ್ಲಿ ಈ ದೇಶದ ರೈತರು, ಕೃಷಿ ಕಾರ್ಮಿಕರು, ಬಡವರು, ದಲಿತ ಬಂಧುಗಳು, ಹರಿಜನ ಗಿರಿಜನ ಬಾಂಧವರು, ಹಿಂದುಳಿದ ವರ್ಗದವರು, ಶೋಷಿತರು, ನಿರುದ್ಯೋಗಿ ಯುವಕರು, ಮಹಿಳೆಯರು, ಈ ಎಲ್ಲ ರೀತಿಯ ಜನರ ಸಲುವಾಗಿ ನರೇಂದ್ರ ಮೋದಿ ಅವರು ಹತ್ತು ಹಲವು ಯೋಜನೆಗಳನ್ನು ತಂದಿದ್ದಾರೆ. ಆ ಎಲ್ಲ ಯೋಜನೆಗಳನ್ನು ನಾನು ಓದ್ತೇನೆ. ಆ ಎಲ್ಲ ಯೋಜನೆಗಳನ್ನು ನಾನು ಓದ್ತಾ ಇರಬೇಕಾದಾಗ, ಹೌದಪ್ಪ ಸಾಕು ಇಷ್ಟೊಂದು ತಂದಿದ್ದಾರಲ್ಲ ಅಂತ ಅಂದಾಗ ನೀವು ಕೈಯೆತ್ತಿ. ಈಗಾಗಲೇ ಅರ್ಧಕ್ಕೂ ನಾನು ಮುಗಿಸಿಲ್ಲ ಅಷ್ಟಕ್ಕೆ ಕೈಯೆತ್ತಿದ್ದೀರಿ. ಒಟ್ಟು ನರೇಂದ್ರ ಮೋದಿ ಅವರು ಈ ದೇಶದ ಬಡವರು, ಹಿಂದುಳಿದವರ ಸಲುವಾಗಿ 54 ಯೋಜನೆಗಳನ್ನು ಕಳೆದ ಎರಡೂವರೆ ವರ್ಷದಲ್ಲಿ ತಂದಿದ್ದಾರೆ. ಕನ್ನಡದಲ್ಲೂ ಓದಬೇಕಾ? ಆ ಹೆಸರುಗಳನ್ನ ಕನ್ನಡದಲ್ಲೂ ಓದಬೇಕಾ? ಮಿತ್ರ, ಸಿರ್ಫ್ ಮುದ್ರಾ ಬ್ಯಾಂಕ್ ಯೋಜನಾ, ಸ್ಟಾರ್ಟ್ಅಪ್ ಆರ್ ಸ್ಟ್ಯಾಂಡ್ ಅಪ್ ಮಾಧ್ಯಮ 4 ಕರೋಡ್ ಯುವಾಓ ಕೋ 2 ಸಾಲ ಕೆ ಅಂದರ್ ರೋಜ್ಗಾರಿ ದೇನೆ ಕಾ ಕಾಮ ಭಾರತೀಯ ಜನತಾ ಪಾರ್ಟಿ ಕಿ ಮೋದಿ ಸರ್ಕಾರ ನೆ ಕಿಯಾ ಹೈ. ಔರ್ ಮೇ ಆಪ್ಕೋ ಬತಾನಾ ಚಾಹತಾ ಹೂಂ, ಮುದ್ರಾ ಬ್ಯಾಂಕ್ ಮೇ ರೋಜ್ಗಾರಿ ಪ್ರಾಪ್ತ ಕರ್ನೆ ವಾಲೋ ಮೇ 60% ಸೆ ಜ್ಯಾದಾ ಪಿಛಡಾ ವರ್ಗ ಕೆ ಯುವಾ ಸಾಮಿಲ್ ಹೈ. ಮಿತ್ರೋ, ಪಿಛಡಾ ವರ್ಗ ಕೆ ಯುವಾ ಸಾಮಿಲ್ ಹೈ. ಕಳೆದ ಎರಡೂವರೆ ವರ್ಷದಲ್ಲಿ ಮುದ್ರಾ ಬ್ಯಾಂಕ್ ಯೋಜನೆ ಮುಖಾಂತರವಾಗಿ 4 ಕೋಟಿ ಯುವಕರಿಗೆ ಅವರಿಗೆ ಸಾಲ ಸೌಲಭ್ಯವನ್ನು ಕೊಟ್ಟು ಉದ್ಯೋಗದ ಭರವಸೆಯನ್ನು ಕೊಡಲಾಗಿದೆ. ಈ 4 ಕೋಟಿ ಜನ ಏನು ಯುವಕರಿಗೆ ಹೊಸ ಬಾಳಿನ ಭರವಸೆ ಸಿಕ್ಕಿದೆ, ಉದ್ಯೋಗದ ಭರವಸೆ ಸಿಕ್ಕಿದೆ, ನನಗೆ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸುತ್ತೆ. ಅದರಲ್ಲಿ 60% ಅಂದ್ರೆ 3 ಕೋಟಿ ಜನ ಅದು ಹಿಂದುಳಿದ ವರ್ಗದವರಿಗೆ ಸೇರಿದವರಿಗೆ ಸಿಕ್ಕಿದೆ ಅಂತ. ಮಿತ್ರೋ, ನರೇಂದ್ರ ಮೋದಿ ಜಿ ಕೆ ಅಗುವಾಯಿ ಮೇ ದೇಶ द्रुत गति से बहुत स्पीड से आगे बढ़ रहा है. आज दुनिया में सबसे तेज बढ़ती हुई अर्थव्यवस्था ये भारत की अर्थव्यवस्था है. मोदी जी जहां भी जाते हैं दुनिया भर में, चाहे वो अमेरिका जाए, लंका जाए, जापान जाए, रशिया जाए, चीन जाए, ब्रह्मदेश जाए, भूटान जाए, नेपाल जाए, हर जगह पे उनके स्वागत में हजारों हजारों का हुजूम भिड़ता हुए. मित्रों, ये हजारों की जो भीड़ उमड़ रही है वो नरेंद्र मोदी का स्वागत नहीं है, वो भारतीय जनता पार्टी का स्वागत नहीं है, वो देश की 125 करोड़ जनता का स्वागत है, कर्नाटक की जनता का स्वागत है. ಕಳೆದ ಎರಡೂವರೆ ವರ್ಷದಲ್ಲಿ ಇಡೀ ಜಗತ್ತಿನಾದ್ಯಂತ ಭಾರತದ ಆರ್ಥಿಕ ವ್ಯವಸ್ಥೆ ಇವತ್ತು ನಾಗಾಲೋಟದಿಂದ ಮುಂದೆ ಸಾಗ್ತಾ ಇದೆ. ನರೇಂದ್ರ ಮೋದಿ ಅವರು ಜಗತ್ತಿನಾದ್ಯಂತ ಎಲ್ಲೆಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ, ಅದು ಅಮೆರಿಕ ಇರಬಹುದು, ಯುರೋಪ್ ಇರಬಹುದು, ಇಂಗ್ಲೆಂಡ್ ಇರಬಹುದು, ಜಪಾನ್ ಇರಬಹುದು, ರಷ್ಯಾ ಇರಬಹುದು, ಪ್ರತಿಯೊಂದು ದೇಶದಲ್ಲಿ ಕೂಡ, ಪ್ರತಿಯೊಂದು ರಾಜಧಾನಿಯಲ್ಲಿ ಕೂಡ ಸಹಸ್ರ ಸಂಖ್ಯೆಯಲ್ಲಿ ಅವರ ಸ್ವಾಗತ ಆಗ್ತಾ ಇದೆ. ಇಲ್ಲಿನೂ ಕೂಡ ನೀವು ಲಕ್ಷಾಂತರ ಸಂಖ್ಯೆಯಲ್ಲಿ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ನೀವು ಸ್ವಾಗತ ಮಾಡ್ತಾ ಇರೋದು ಕೇವಲ ನರೇಂದ್ರ ಮೋದಿ ಅವರನ್ನಲ್ಲ, ನೀವು ಕೇವಲ ಸ್ವಾಗತ ಮಾಡ್ತಾ ಇರೋದು ಕೇವಲ ಭಾರತೀಯ ಜನತಾ ಪಾರ್ಟಿಯನ್ನಲ್ಲ, ಇಡೀ ಜಗತ್ತಿನಾದ್ಯಂತ ಇವತ್ತು ಸ್ವಾಗತ ಆಗ್ತಾ ಇರೋದು ಭಾರತದ 125 ಕೋಟಿ ಜನರ ಮಾನ ಸಮ್ಮಾನಕ್ಕೆ ಇವತ್ತು ಸ್ವಾಗತ ಸಿಗ್ತಾ ಇದೆ. ಮಿತ್ರೋ, ಈ 5 ಸಾಲ ಕೆ ಅಂದರ್ ಕರ್ನಾಟಕ ಕಾಫಿ ಪಿಛಡ್ ಗಯಾ. ಏಕ್ ಬಾರ್ ಯಹಾಂ ಪರ್ ಫಿರ್ ಸೆ ಯೇದುರಪ್ಪ ಜಿ ಕೆ ನೇತೃತ್ವ ಮೇ ಭಾರತೀಯ ಜನತಾ ಪಾರ್ಟಿ ಕಿ ಸರ್ಕಾರ ಬನಾಯಿಯೆ, ಕರ್ನಾಟಕ ದೇಶ ಮೇ ಸಬ್ಸೆ ವಿಕಸಿತ ರಾಜ್ಯ 5 ಸಾಲ ಕೆ ಅಂದರ್ ಹಮ್ ಬನಾಯೆಂಗೆ. ಕಳೆದ 5 ವರ್ಷದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ, ದುರಾಡಳಿತದಲ್ಲಿ ಕರ್ನಾಟಕ ಬಹಳ ಹಿಂದೆ ಹೋಗಿದೆ. ನಾನು ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ, ಯಡಿಯೂರಪ್ಪನವರ ನೇತೃತ್ವದಲ್ಲಿ ಬಿಜೆಪಿಯ ಸರ್ಕಾರವನ್ನು ಇಲ್ಲಿ ರಚನೆಯನ್ನು ಮಾಡಿ ತಮ್ಮ ಆಶೀರ್ವಾದದಿಂದ ಮುಂಬರುವಂತ 5 ವರ್ಷದಲ್ಲಿ ಕರ್ನಾಟಕವನ್ನು ಇಡೀ ಭಾರತದ ಅತ್ಯಂತ ಅಭಿವೃದ್ಧಿಶೀಲ ರಾಜ್ಯವನ್ನಾಗಿ ನಾವು ಮಾಡ್ತೇವೆ ಅನ್ನುವಂತ ಒಂದು ಭರವಸೆಯನ್ನು ನಾನು ಕೊಡ್ತಾ ಇದ್ದೇನೆ. ಆ ಬತಾಯಿ ಭಾರತೀಯ ಜನತಾ ಪಾರ್ಟಿ ಕಿ ಸರ್ಕಾರ ಕರ್ನಾಟಕ ಮೇ ಆಪ್ ಬತಾ ಬನಾಯೆಂಗೆ, ಜೋರ್ ಸೆ ಬೋಲಿಯೇ ಬನಾಯೆಂಗೆ. ಯೇದುರಪ್ಪ ಜಿ ಕೆ ನೇತೃತ್ವ ಮೇ ಭಾಜಪಾ ಕೋ ಜಿತಾಯೆಂಗೆ, ನರೇಂದ್ರ ಮೋದಿ ಕೆ ಹಾಥ್ ಮಜಬೂತ್ ಕರೆಂಗೆ,
इस कांग्रेस सरकार को उखाड़ कर फेंक देंगे तो मेरे साथ दोनों हाथ ऊपर उठाकर परिवर्तन के आक्रोश के साथ, परिवर्तन के गुस्से के साथ बोलिए, भारत माता की, भारत माता की, भारत माता की, वंदे मातरम।